नमस्कार आई एम डॉक्टर राधम्मा डीके असिस्टेंट प्रोफेसर डिपार्टमेंट ऑफ हिस्ट्री गवर्नमेंट फर्स्ट एड कॉलेज बंगारपेटे नानी बैंगलोर नॉर्थ यूनिवर्सिटी कर्नाटक सोसाइटी इकोनॉमी एंड कल्चर अब इतिहास पत्रिके सेकेंड बी एन थर्ड सेमिस्टर बरवंतह पत्रिक टॉपिक बगे माता नोड़ी विद्यार्थी बहमनी आदिल शाही सुल्तानर राज्यादाय अंत नोड़ बहमनी आदिल शाही सुल्तानर राज्यादाय विजयनगर साम्राज्य के सरसाटियंते उगम बहमनी सुल्तानर अंत नोड़तीवो इवर तदनंतर उंटादंत भिन्नाभिप्राय हिन्नेलेयल्लि ऐदु शाही सुल्तानर विभजने हाक्तारे अंत शाही सुल्तानर बहमनी सुल्तानर एला रीतिया आड़ वैखरिया यथास्थित कौतर यह बिजापुर आदिल शाही अंत नोड़ती ना नोड़ी बहमनी आदिल शाही सुल्तानर राज्यादाय मूल अंत ओके नोड़ी राज्यादाय मूल प्रमुख नोड़ बहमनी सुल्तानर दक्षिण भारत मुस्लिम राज्यवागित्तु यह देहली सुल्तानर सामंत राज्य इवर मध्य युग प्रमुख राज्य बहमनी सुल्तानर आगे अंत नोड़ी बहमनी सुल्तानर दक्षिण भारत मोट्ट मोदल सर्व स्वतंत्र मुस्लिम साम्राज्य अग्गिकेन सह पड़को अंत ना नोड़बू इंत वो मुस्लिम सतत बहमनी सुल्तानर तमदे विजयनगर साम्राज्य के सरीसाटिया निल्बेकादरे तमदे राज्यादायद बहमनी आदिल शाही सुल्तानर राज्यादायद नावीग प्रमुख नोड़े आदरे नोड़ी आदिल शाही वंश क्रिस्त शक 1490 क्रिस्त शक 1490 1686 वरेगू सह कर्नाटक आल्विके बहु प्रमुख राजवंश वागिदे बिजापुर अन्नोदु इवर राजधानी आगित्तु बहमनी राज्य नाशवाद नंतर ई शाही सुल्तानरु एनु उगमवाद्रो अंत शाही सुल्तानरे आदिल शाहीगळु अंत नोड्तीवि ई आदिल शाहीगळ संस्थापकनागि नावु नोडोदु ई ओंदु यूसुफ आदिल शाह यूसुफ आदिल शाह अन्नोरु ई ओंदु आदिल शाही संस्थानद संस्थापकरागिदारे अंत नावु नोड्तीवि बहमनी आदिल शाही सुल्तानर राज्यादायद मूल नोड़े अदरल नोड़ी फस्ट वन कृषि आदाय अंत नोड़ी जनरल नम गो अनादिकालू सह भारत वनगे अखंड भारत प्रतियो राज संस्थान सह तमदे आदाय मूल अर प्रमुख कृषि अंत नोड़ी याकंद्रे जनर जीवन आधार प्रमुख वृत्ति आगे कसबागे कृषि आगे बहमनी सुल्तानर राज्यादाय मूलवू सह फस्ट ना नोड़ो कृषि अंत ना नोड़ती अदरली नोड़ी इवर प्रमुख बड़े ना नोड़ो गोधी जोड़ भत्त सज्जे मत्तितर हण्णुगळन्न बहमनी सुल्तानर कालदल्लि बेळेयता इद्दरु ओकेना अदर जोतेगे मेणसु हेलक्की सांबार पदार्थगळन्न शुंठि गसगसे तेंगु गेरु बीज नीली तंबाकु वीळ्यदेले हत्ति मोदलाद वाणिज्य बेळेगळन्न सह बेळेयोदक्के प्रोत्साहवन्न नीडिद्रु शाही सुल्तानरु अंत नोड्तीवि यावुदे ओंदु संस्थान अंदाग कृषिगे समर्पकवादंतह नीरावरी सौलभ्यगळु अत्यावश्यकवागिरुत्ते ಅಲ್ವಾ ಹಾಗಾಗಿನೇ ಇಂತಹ ಒಂದು ಕೃಷಿಯನ್ನ ನಿರ್ವಹಿಸಬೇಕಾದ್ರೆ ಎಸ್ಎಸ್ವಿ ಆಗಿ ಇದನ್ನ ಮುಂದುವರಿಸಬೇಕಾದ್ರೆ ನೀರಾವರಿ ಯೋಜನೆಗಳು ಅತ್ಯವಶ್ಯಕವಾಗಿರುತ್ತೆ ಹಾಗಾಗಿ ಈ ಒಂದು ಕೃಷಿಯ ಒಂದು ಕ್ರಿಯಾಶೀಲತೆಗೆ ಬೇಕಾದಂತ ನೀರಾವರಿಯನ್ನ ಒದಗಿಸುವ ಸಲುವಾಗಿ ಹಾಗೂ ಭೂಮಿಯ ಫಲವತ್ತತೆಯನ್ನ ಹೆಚ್ಚಿಸುವ ಸಲುವಾಗಿ ಬಹಮನಿ ಸುಲ್ತಾನರು ಹಲವಾರು ನೀರಾವರಿ ಯೋಜನೆಗಳನ್ನ ಹಮ್ಮಿಕೊಂಡಿದ್ದನ್ನ ನಾವಿಲ್ಲಿ ಗಮನಿಸಬಹುದು ಅಂತ ನಾವು ನೋಡ್ತೀವಿ ಹಾಗೇನೆ ಭೂ ಫಲವತ್ತತೆಯನ್ನ ಹೆಚ್ಚಿಸಿದ್ರು ಅಂತಾನೂ ಹೇಳಬಹುದು ಮತ್ತೆ ಪಶ್ಚಿಮ ಕರಾವಳಿಯಲ್ಲಿ ವಿಶೇಷವಾಗಿ ಪಶ್ಚಿಮ ಕರಾವಳಿಯಲ್ಲಿ ಅಕ್ಕಿ ಮೆಣಸು ಏಲಕ್ಕಿ ಮತ್ತು ಬಾಳೆಗಳನ್ನು ಇಲ್ಲಿ ಬೆಳೆಯೋದಕ್ಕೆ ಮುಂದಾದ್ರೆ ಅದರ ಜೊತೆಗೆ ಪೂರ್ವ ಕರ್ನಾಟಕದ ಕಪ್ಪು ಮಣ್ಣಿನಲ್ಲಿ ವಿಶೇಷವಾಗಿ ಹತ್ತಿಯನ್ನ ಪ್ರಮುಖ ಬೆಳೆಯಾಗಿ ಬೆಳಿತಾ ಇದ್ದರು ಅಂತ ನಾವು ನೋಡಬಹುದು ಓಕೆನಾ
ಹಾಗಾದ್ರೆ ಮತ್ತೊಂದು ಕೃಷಿಯ ಜೊತೆಗೆ ಮತ್ತೊಂದು ಆದಾಯದ ಮೂಲ ಮಾನವಾಗಿ ಬಹುಮನಿ ಸುಲ್ತಾನರ ಅಥವಾ ಶಾಹಿ ಸುಲ್ತಾನರ ಆದಾಯದ ಮೂಲವನ್ನು ನಾವು ನೋಡಿದ್ದು ಭೂಕಂದಾಯ ಅಂತ ನೋಡ್ತೀವಿ. ಕೃಷಿಯ ಒಂದು ಭಾಗವೇ ಅಥವಾ ಕೃಷಿ ಜಮೀನು ಅಥವಾ ಭೂಮಿಯ ಮೇಲೆ ಪಡಿತಾ ಇದ್ದಂತಹ ಒಂದು ತೆರಿಗೆಯನ್ನೇ ಭೂಕಂದಾಯ ಅಂತ ನಾವು ಕರಿತೀವಿ. ಬಹುಮನಿ ಸುಲ್ತಾನರ ಪ್ರಮುಖ ರಾಜ್ಯಾದಾಯದ ಮತ್ತೊಂದು ಮೂಲವೇ ಭೂಕಂದಾಯವಾಗಿತ್ತು ಅಂತ ನಾವಿಲ್ಲಿ ಹೇಳ್ಬೋದು. ನೋಡಿ, ಒಟ್ಟು ಉತ್ಪನ್ನದ 1/6 ಕಂದಾಯವಾಗಿ ಪಡಿತಾ ಇದ್ರು. ಮತ್ತೆ ಭೂಮಿಯನ್ನ ಅಳತೆ ಮಾಡಿ ಅದರ ಫಲವತ್ತತೆಗೆ ಅನುಗುಣವಾಗಿ ಭೂಮಿಯನ್ನ ನೀರಾವರಿ ಭೂಮಿ, ಶುಷ್ಕ ಭೂಮಿ, ಖುಷ್ಕಿ ಭೂಮಿ ಅಂತ, ಶುಷ್ಕ ಭೂಮಿ ಅಂದ್ರೆ ಬಂಜರು ಭೂಮಿ, ಗೋಮಾಳ ಭೂಮಿ ಅಂತ 4 ವಿಭಾಗ ಮಾಡ್ತಾರೆ. ಈ 4 ವಿಭಾಗ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ನೀರಾವರಿ ಭೂಮಿಯ ಮೇಲೆ ಕಂದಾಯದ ಭಾಗವನ್ನ 1/3 ಪಡಿತಾ ಇದ್ರು ಅಂತ ನಾವು ನೋಡ್ತೀವಿ. ಓಕೆನಾ, ನೀರಾವರಿ ಭೂಮಿಯ ಮೇಲೆ ಕಂದಾಯದ ಒಂದು ಭಾಗವನ್ನ 1/3 ಪಡಿತಾ ಇದ್ರು ಅಂತ ನೋಡ್ಬೋದು. ಹಾಗೆಯೇ ಶಾಹಿ ಸುಲ್ತಾನರ ಕಾಲಕ್ಕೆ ಈ ಒಂದು ನೀರಾವರಿ ಜಮೀನಿನ ಮೇಲೆ 1/2 ಅಂದ್ರೆ ಶೇಕಡ 50% ಕಂದಾಯವನ್ನ ವಸೂಲಿ ಮಾಡ್ತಾ ಇದ್ರು ಅಂತ ನೋಡ್ತೀವಿ. ಹಾಗೆಯೇ ಅಂದ್ರೆ ಈ ಮೊದಲೇ ಮೊಹಮ್ಮದ್ ಗವಾನ್ ಮಂತ್ರಿ ಆಗಿದ್ದಾಗ ಭೂಮಿಯನ್ನ ಅಳತೆ ಮಾಡಿ ಗಡಿ ಕಲ್ಲುಗಳನ್ನ ಹಾಕಿಸಿದ್ರು. ಆ ಗಡಿ ಕಲ್ಲುಗಳನ್ನ ಹಾಕಿಸುವುದರ ಮೂಲಕ ರೈತರಿಗೆ ಬೇಕಾದಂತಹ ಒಂದು ಕಂದಾಯವನ್ನ ಈ ಮೂಲಕ ನಿಗದಿ ಕೊಡಿಸಿದ್ರು ಅಂತ ನೋಡ್ತೀವಿ. ರೈತರು ಕೊಡಬೇಕಾದಂತಹ ಕಂದಾಯವನ್ನ ನಿಗದಿ ಪಡಿಸಿದ್ರು ಅಂತ ನೋಡ್ತೀವಿ. ಮತ್ತೆ ಭೂಮಿಯನ್ನ ಅಳತೆ ಮಾಡೋದಕ್ಕಾಗಿ ತೆನಾಬ್ ಎಂಬ ಒಂದು ಕಬ್ಬಿಣದ ಸರಪಳಿಯನ್ನ ಬಳಸಿದ್ರು. ತೆನಾಬ್ ಎಂಬ ಕಬ್ಬಿಣದ ಸರಪಳಿಯನ್ನ ಬಳಸ್ತಾ ಇದ್ರು. ಇದುವರೆಗೂ ಬಳಸ್ತಾ ಇದ್ದಂತಹ ಏನು ಈ ಒಂದು ತೆಂಗಿನ ನಾರು ಅಥವಾ ಹಗ್ಗ ಅಂತ ಕರಿತಾ ಇದ್ವೋ ಅದು ಮಳೆಗಾಲದಲ್ಲಿ ನೆಂದೋದ್ರೆ ಅದು ಏನು ಅದು ಸಂಕುಚಿತವಾಗ್ತಾ ಇತ್ತು, ಬೇಸಿಗೆಯಲ್ಲಿ ಅದು ಹಿಗ್ಗುತ್ತಾ ಇತ್ತು. ಅದರ ಒಂದು ಏನು ಒಂದು ಸಮಸ್ಯೆಯನ್ನ ನಿವಾರಿಸುವುದಕ್ಕಾಗಿಯೇ ಈ ಒಂದು ಭೂಮಿಯನ್ನ ಮಾಪನ ಮಾಡೋದಕ್ಕಾಗಿ ತೆನಾಬ್ ಅನ್ನೋ ಒಂದು ಕಬ್ಬಿಣದ ಸರಪಳಿಯನ್ನ ಬಳಸಿದ್ರು ಅಂತ ನೋಡ್ತೀವಿ. ಹಾಗೆ ತನ್ನ ಸಾಮ್ರಾಜ್ಯದಲ್ಲಿ ಈ ಒಂದು ಬಹುಮನಿ ಸುಲ್ತಾನರು ಸಾಮ್ರಾಜ್ಯದ ಸುಗಮ ಕಾರ್ಯಾಚರಣೆಗಾಗಿ ಹಲವಾರು ಸರ್ಕಾರಗಳನ್ನ ಇಲ್ಲಿ ವಿಭಜನೆ ಮಾಡ್ತಾರೆ. ಆ ಸರ್ಕಾರಗಳ ಮೇಲ್ವಿಚಾರಣೆಯನ್ನ ಅಥವಾ ಅಲ್ಲಿನ ಕಂದಾಯ ವಸೂಲಿ ಮಾಡುವ ಸಲುವಾಗಿ ಸುಬೇದಾರರನ್ನ ಏನ್ ಮಾಡಿದ್ರು ಇಲ್ಲಿ ನೇಮಕ ಮಾಡಿದ್ರು ಅಂತ ನೋಡ್ತೀವಿ. ಹಾಗೆ ಅವರ ಕೈ ಕೆಳಗೆ ಕಂದಾಯ ಅಧಿಕಾರಿಗಳಾಗಿ ದೇಶ್ಮುಖ್ ಮತ್ತು ದೇಶಸಾಯಿಗಳು ಅನ್ನೋ 2 ಇದ್ರು. ಓಕೆನಾ, ಸುಬೇದಾರರ ಅಧೀನ ಈ ಒಂದು ದೇಶ್ಮುಖ್ ಮತ್ತು ದೇಸಾಯಿಗಳು ಕಂದಾಯವನ್ನ ವಸೂಲಿ ಮಾಡುವಂತಹ ಅಧಿಕಾರಿಗಳಾಗಿದ್ರು ಅಂತ ನೋಡ್ತೀವಿ. ಇನ್ನು ಗ್ರಾಮಗಳಲ್ಲಿ ಇಂತಹ ಒಂದು ಕಂದಾಯವನ್ನ ವಸೂಲಿ ಮಾಡುವ ಸಲುವಾಗಿಯೇ ಪಟೇಲರು, ಕುಲಕರ್ಣಿಗಳು ಈ ಒಂದು ಕಂದಾಯವನ್ನ ವಸೂಲಿ ಮಾಡುವ ಸಲುವಾಗಿ ನೇಮಕವಾಗ್ತಾ ಇದ್ರು. ಹಾಗಾಗಿ ಗ್ರಾಮ ಮಟ್ಟದ ಒಂದು ಕಂದಾಯ ಅಧಿಕಾರಿಗಳಾಗಿ ಪಟೇಲರನ್ನ ಮತ್ತು ಕುಲಕರ್ಣಿಗಳನ್ನ ನೋಡಬಹುದಾಗಿತ್ತು ಅಂತ ನೋಡ್ತೀವಿ. ಓಕೆನಾ, ಹೀಗೆ ಈ ಒಂದು ಕಂದಾಯ ಅಧಿಕಾರಿಗಳ ಕಿರುಕುಳಕ್ಕೆ ಒಳಗಾಗದ ಹಾಗೆ ರೈತರನ್ನ ಸಂರಕ್ಷಣೆ ಮಾಡೋದಕ್ಕೂ ಸಹ ಇಲ್ಲಿ ಏನು ಕೆಲವು ಏನು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ರು ಅಂತಾನು ಹೇಳ್ಬೋದು. ಇದಿಷ್ಟು ಈ ಒಂದು ಭೂಕಂದಾಯದ ವರಮಾನ ಅಂತ ನೋಡ್ತೀವಿ. ನೆಕ್ಸ್ಟ್ ಒನ್ ನೋಡಿ, ಬಹುಮನಿ ಸುಲ್ತಾನರ ಅಥವಾ ಆದಿಲ್ಶಾಹಿಗಳ ಕಾಲದ ಮತ್ತೊಂದು ರಾಜ್ಯಾದಾಯದ ಮೂಲ ಅಂದ್ರೆ ಕೈಗಾರಿಕೆಗಳ ವರಮಾನ ಅಂತ ನೋಡ್ತೀವಿ. ಕೈಗಾರಿಕೆಗಳಿಂದ ಬರುವಂತಹ ವರಮಾನವನ್ನ ಕೈಗಾರಿಕೆಗಳ ವರಮಾನ ಅಂತ ಕರಿತೀವಿ. ಬಹುಮನಿ ಸುಲ್ತಾನರು ಅಥವಾ ಆದಿಲ್ ಶಾಹಿಗಳ ಕಾಲದಲ್ಲಿ ಕರ್ನಾಟಕ ವಿಶೇಷವಾಗಿ ಒಂದು ಉದ್ದಿಮೆಯಾಗಿ ಬೆಳೆದಿತ್ತು. ಅದರಲ್ಲೂ ಹತ್ತಿ, ರೇಷ್ಮೆ, ಮಸ್ಲಿ, ಬಟ್ಟೆಯ ಒಂದು ಉದ್ದಿಮೆಯಲ್ಲಿ ಬಹು ದೊಡ್ಡ ಮಹತ್ವದ ಸ್ಥಾನವನ್ನು ಉಳಿಸಿಕೊಂಡಿತ್ತು ಅಂತ ನೋಡ್ತೀವಿ. ಹಾಗೇನೆ ನೇಗೆ ಕೈಮಗ್ಗಗಳನ್ನ ನಾವು ಬಿಜಾಪುರ, ಗುಲ್ಬರ್ಗ, ಕಾರವಾರ, ಹುಬ್ಬಳ್ಳಿ, ಲಕ್ಷ್ಮೀಶ್ವರ, ರಾಯಭಾರ, ರಾಯಬಾಗ, ವೆಂಗುರ್ಲ, ರಾಜಪುರ, ಚೌರ್, ದಬೋಲ್, ಬೀದರ್ಗಳಲ್ಲಿ ಕಾಣ್ಬೋದು. ಓಕೆನಾ, ನೇಗೆಯ ಕೈಮಗ್ಗಗಳನ್ನ ಬಿಜಾಪುರ, ಗುಲ್ಬರ್ಗ, ಕಾರವಾರ, ಹುಬ್ಬಳ್ಳಿ, ಲಕ್ಷ್ಮೀಶ್ವರ, ರಾಯಭಾಗ, ವೆಂಗುರ್ಲ, ರಾಜಪುರ, ಚೌರ್, ದಾಬೋಲ್, ಬೀದರ್ಗಳಲ್ಲಿ ಕಾಣ್ಬೋದು. ಹಾಗೆಯೇ ದಾಬೋಲ್ ಮತ್ತು ರಾಜ್ಪುರ್ಗಳಲ್ಲಿ ಢಾಕಾದಲ್ಲಿ ಉತ್ಪಾದನೆ ಆಗುವಂತಹ ಮಸ್ಲಿನ್ನ ಒಂದು ಏನು ಈ ಒಂದು ಉತ್ತಮ ದರ್ಜೆಯ ಒಂದು ಮಸ್ಲಿನ್ ಬಟ್ಟೆ ಅಂತ ಕರಿತೀವೋ ಅದಕ್ಕಿಂತ ಉತ್ತಮವಾದಂತಹ ಒಂದು ಮಸ್ಲಿನ್ ಬಟ್ಟೆ ಈ ದಾಬಲ್ ಮತ್ತು ರಾಜ್ಪುರ್ಗಳಲ್ಲಿ ಏನೋ ಉತ್ಪಾದನೆ ಆಗ್ತಾ ಇತ್ತು ಅನ್ನೋದು ತಿಳಿದು ಬರುತ್ತೆ ಅಂತ ನಾವು ನೋಡ್ತೀವಿ. ಹಾಗೇನೆ ಸುಮಾರು ಕಡೆ ಅಂದ್ರೆ ಗಣಿಗಾರಿಕೆ ಅನ್ನೋದು ಮತ್ತೊಂದು ಪ್ರಮುಖವಾದಂತಹ ಕೈಗಾರಿಕೆಯಾಗಿತ್ತು.
ನೇಯ್ಗೆ ಕೈಗಾರಿಕೆಗಳ ಜೊತೆಗೆ ಗಣಿಗಾರಿಕೆಯು ಸಹ ಮತ್ತೊಂದು ಪ್ರಮುಖ ಕೈಗಾರಿಕೆಯಾಗಿತ್ತು. ಇಂತಹ ಗಣಿಗಾರಿಕೆಯು ರಾವುಕೊಂಡ, ದರೂರು, ರಾಯಚೂರು ಮೊದಲಾದ 15 ಕಡೆ ನಡೆಯತಾ ಇತ್ತು. ವಿಶೇಷವಾಗಿ 15 ಕಡೆ ವಜ್ರದ ಗಣಿಗಳು ಇದ್ದುವಂತೆ. ಓಕೆನಾ, ಈ ವಜ್ರದ ಗಣಿಗಳು ಇದ್ದವು. ಹಾಗೇನೇ ಈ ಒಂದು ನೀಲಮಣಿ, ಪದ್ಮರಾಗ, ಪಚ್ಚೆ, ಕೆಂಪು ಹರಳು ವಜ್ರಗಳು ಸಹ ಅವುಗಳಲ್ಲಿ ಸಿಗ್ತಾ ಇದ್ವು ಅಂತ ನೋಡ್ತೀವಿ. ಓಕೆನಾ, ನೀಲಮಣಿ, ಪದ್ಮರಾಗ, ಪಚ್ಚೆ, ಕೆಂಪು ಮತ್ತೆ ಕೆಂಪು ಹರಳುಗಳು ಮತ್ತೆ ವಜ್ರಗಳು ಸಹ ಈ ಒಂದು ಗಣಿಗಳಲ್ಲಿ ಸಿಗ್ತಾ ಇದ್ವು. ಓಕೆನಾ, ಈ ವಜ್ರಗಳನ್ನ ಸೂರತ್ತು, ಆಗ್ರಾ, ದೆಹಲಿ ಮೊದಲಾದ ಕಡೆಗೆ ಪೂರೈಕೆ ಮಾಡ್ತಾ ಇದ್ರಂತೆ. ಓಕೆನಾ, ಹಾಗೇನೇ ಬಿಜಾಪುರದಲ್ಲಿ ಪ್ರಮುಖವಾಗಿ ಕಾಗದ ಕೈಗಾರಿಕೆಗಳು ಸಹ ಇದ್ವು. ಮತ್ತೆ ಸಕ್ಕರೆ ತಯಾರಿಕೆ ಮಾಡುವಂತಹ ಕಾರ್ಖಾನೆಗಳು, ತಾಳೆ ಸಕ್ಕರೆ ಮತ್ತೆ ತಾಳೆ ಮದ್ಯಗಳನ್ನು ಸಹ ತಯಾರು ಮಾಡುವಂತಹ ಒಂದು ಕೈಗಾರಿಕೆಗಳಿದ್ವು. ಇವುಗಳಿಂದಲೂ ಸಹ ಸಾಕಷ್ಟು ಆದಾಯದ ಮೂಲಗಳು ಈ ಒಂದು ಬಹಮನಿ ಸುಲ್ತಾನರಿಗೆ ಸಿಗ್ತಾ ಇತ್ತು ಅಂತ ನಾವು ನೋಡ್ತೀವಿ. ಈ ಕೈಗಾರಿಕಾ ಉತ್ಪನ್ನಗಳ ಮೇಲೆ ಪ್ರಮುಖವಾಗಿ ಇಲ್ಲಿ ನೋಡಿ, ಶೇಕಡ 8.5ರಷ್ಟು ತೆರಿಗೆಯನ್ನ ಇಲ್ಲಿ ವಸೂಲಿ ಮಾಡ್ತಾ ಇದ್ರು. ಇದು ರಾಜ್ಯದ ಬೊಕ್ಕಸಕ್ಕೆ ಬರ್ತಾ ಇದ್ದಂತಹ ಹೆಚ್ಚಿನ ವರಮಾನ ಅಂತಾನೆ ಇಲ್ಲಿ ಪರಿಗಣಿಸಲಾಗಿತ್ತು ಅಂತ ನಾವು ನೋಡ್ತೀವಿ. ಕೃಷಿಯ ಜೊತೆಗೆ ಕೈಗಾರಿಕೆಗಳು ಸಹ ಸಾಕಷ್ಟು ಮಟ್ಟದಲ್ಲಿ ಈ ಒಂದು ಬೊಕ್ಕಸವನ್ನ ಏನ್ ಮಾಡ್ತಾ ಇದ್ವು, ತುಂಬಿಸ್ತಾ ಇದ್ವು ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ನೋಡಿ, ವಿದೇಶಿ ವ್ಯಾಪಾರದಿಂದಲೂ ಸಹ ಈ ಒಂದು ಬಹುಮನಿ ಸುಲ್ತಾನರಿಗೆ ಸಾಕಷ್ಟು ಆದಾಯ ಬರ್ತಾ ಇತ್ತು. ಆದರೆ ಯಾವ ರೀತಿ ವಿದೇಶಿ ಆದಾಯ ಅಂತ ನೋಡೋದೇ ಆದ್ರೆ ನೋಡಿ, ಯಾವುದೇ ಒಂದು ಕೈಗಾರಿಕೆ ಅನ್ನೋದು ಸ್ಥಾಪನೆ ಆದ ನಂತರ, ಕೈಗಾರಿಕಾ ಉತ್ಪಾದನೆ ಹೆಚ್ಚಾದ ನಂತರ ಹೆಚ್ಚುವರಿ ಉತ್ಪಾದನೆಯನ್ನ ನಾವು ಏನ್ ಮಾಡ್ತೀವಿ, ಬೇರೆ ಕಡೆಗೆ ರವಾನಿಸ್ತೀವಿ ಅಥವಾ ರಫ್ತು ಮಾಡ್ತೀವಿ ಅಲ್ವಾ. ಅದೇ ರೀತಿ ಈ ಒಂದು ಬಹಮನಿ ಸುಲ್ತಾನರು ಅಥವಾ ಆದಿಲ್ ಶಾಹಿಗಳು ಸಹ ಏನ್ ಮಾಡಿದ್ರು, ಪ್ರಮುಖವಾಗಿ ಪರ್ಷಿಯಾ, ಅರೇಬಿಯಾ, ಅಬೆಸಿನಿಯಾ, ಈಜಿಪ್ಟ್, ಪೋರ್ಚುಗಲ್, ಮಸ್ಕಾಟ್, ಬರ್ಮಾ, ಮಲಯಾ, ಜಾವಾ, ಸಿಲೋನ್, ಮಾಲ್ಡೀವ್ ದೇಶಗಳೊಡನೆ ವ್ಯಾಪಾರಿ ಸಂಪರ್ಕವನ್ನ ಇಲ್ಲಿ ಹೊಂದಿದ್ರು. ಈ ವ್ಯಾಪಾರಿ ಸಂಪರ್ಕವನ್ನ ಹೊಂದಿದ್ರು, ಹಾಗಾಗಿನೇ ಪರ್ಷಿಯಾ, ಅರೇಬಿಯಾ, ಅಬೆಸಿನಿಯಾ, ಈಜಿಪ್ಟ್, ಪೋರ್ಚುಗಲ್, ಮಸ್ಕಾಟ್ ಮತ್ತೆ ಬರ್ಮಾ, ಮಲಯಾ, ಜಾವಾ, ಸಿಲೋನ್, ಮಾಲ್ಡೀವ್ಸ್ ದೇಶಗಳೊಂದಿಗೆ ವ್ಯಾಪಾರಿ ಸಂಪರ್ಕ ಹೊಂದಿದ್ರು. ಅದರಿಂದಲೂ ಸಹ ನಮ್ಮ ಒಂದು ಏನು ಸಂಸ್ಥಾನಕ್ಕೆ ಹೆಚ್ಚು ಆದಾಯವನ್ನ ಇಲ್ಲಿ ತಂದು ಕೊಡ್ಬೋದಾಗಿತ್ತು ಅಂತ ನಾವು ನೋಡ್ತೀವಿ. ಹಾಗಾಗಿನೇ ಈ ಒಂದು ಸುಲ್ತಾನರ ಕಾಲದ ಪ್ರಮುಖ ರಫ್ತುಗಳಾಗಿ ನಾವು ನೋಡೋದೇ ಆದ್ರೆ, ಹಾಗಾದ್ರೆ ಈ ದೇಶಗಳಿಗೆ ಯಾವ್ಯಾವ ರೀತಿಯ ವಸ್ತುಗಳು ರವಾನೆ ಆಗ್ತಾ ಇದ್ವು, ನಾವು ಇಂತಹ ವಸ್ತುಗಳನ್ನ ಕಳಿಸಬಹುದಾಗಿತ್ತ ಅಂತ ನೋಡೋದೇ ಆದ್ರೆ ನೋಡಿ, ಈ ಒಂದು ಬಹಮನಿ ಸುಲ್ತಾನರು ಪ್ರಮುಖವಾಗಿ ಹತ್ತಿಯನ್ನ, ರೇಷ್ಮೆ, ಮಸ್ಲಿನ್ ಬಟ್ಟೆ, ಸಕ್ಕರೆ, ಮೆಣಸು, ಅಕ್ಕಿ, ಸಾಂಬಾರ್ ಪದಾರ್ಥಗಳು ಪಾದರಕ್ಷೆಗಳನ್ನ, ಪೆಟ್ಲುಪ್ಪು, ನೀಲಿ ವಜ್ರಗಳು, ಪಾದರಸ ಮತ್ತೆ ಪೀಠೋಪಕರಣಗಳು. ಓಕೆನಾ, ಸುಲ್ತಾನರ ಕಾಲದಲ್ಲಿ ಏನು ಇಂತಹ ದೇಶಗಳಿಗೆ ರವಾನೆ ಆಗ್ತಾ ಇದ್ದಂತಹ ಅಥವಾ ರಫ್ತು ಮಾಡ್ತಾ ಇದ್ದಂತಹ ಪ್ರಮುಖ ವಸ್ತುಗಳು ಅಂದ್ರೆ ಹತ್ತಿ, ರೇಷ್ಮೆ, ಮಸ್ಲಿನ್ ಬಟ್ಟೆ, ಸಕ್ಕರೆ, ಮೆಣಸು, ಅಕ್ಕಿ, ಸಾಂಬಾರ್ ಪದಾರ್ಥಗಳು, ಪಾದರಕ್ಷೆಗಳು, ಪೆಟ್ಲುಪ್ಪು, ನೀಲಿ ವಜ್ರಗಳು, ಪಾದರಸ ಮತ್ತಿತರ ಪೀಠೋಪಕರಣಗಳನ್ನ ಸಹ ಏನ್ ಮಾಡ್ತಾ ಇದ್ರು, ವಿದೇಶಗಳಿಗೆ ನಾವು ರಫ್ತು ಮಾಡ್ತಾ ಇದ್ವಿ ಅಂತ ನೋಡ್ತೀವಿ. ಅದರ ಜೊತೆಗೆ ನೋಡಿ, ಈ ಒಂದು ವಿದೇಶಗಳಿಂದ ನಮ್ಮ ಒಂದು ಸಂಸ್ಥಾನಕ್ಕೂ ಸಹ ಆಮದು ಮಾಡ್ಕೊಳ್ತಾ ಇದ್ವಿ. ಅಂತಹ ಆಮದು ವಸ್ತುಗಳು ಅಂದ್ರೆ ನೋಡಿ, ಗುಣಮಟ್ಟವನ್ನ ಕಾಯ್ದುಕೊಂಡಂತಹ ಕುದುರೆಗಳನ್ನ ಆಮದು ಮಾಡ್ಕೊಳ್ತಾ ಇದ್ವಿ, ವಿಶೇಷವಾಗಿ ಪರ್ಷಿಯಾ ದೇಶದಿಂದ ಅಂತ ನೋಡ್ತೀವಿ. ಮತ್ತೆ ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನ ರವಾನೆ ಮಾಡ್ಕೊಳ್ತಾ ಇದ್ವಿ. ಮತ್ತೆ ಚಿನ್ನ, ಬೆಳ್ಳಿ, ಸೀಸ, ಕರ್ಪೂರ, ದಂತ, ದಾಲ್ಚಿನ್ನಿ, ಮುತ್ತುಗಳು, ಕೆಂಪು ಹರಳುಗಳನ್ನ ಸಹ ಏನ್ ಮಾಡ್ತಾ ಇದ್ವಿ, ಯಾಕಂದ್ರೆ ನಮ್ಮ ಭಾರತೀಯರು ಅಲಂಕಾರ ಪ್ರಿಯರಾಗಿದ್ರು ಮತ್ತೆ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನ ತೋರ್ಪಡಿಸೋದಕ್ಕಾಗಿ ಕುದುರೆ ಮತ್ತು ಶಸ್ತ್ರಾಸ್ತ್ರಗಳನ್ನ ನಾವು ಏನು ಆಮದು ಮಾಡಿಕೊಂಡ್ರೆ, ಚಿನ್ನ, ಬೆಳ್ಳಿ, ಸೀಸ, ಕರ್ಪೂರ, ದಂತ, ದಾಲ್ಚಿನ್ನಿ ಮತ್ತೆ ಮುತ್ತುಗಳು ಮತ್ತೆ ಕೆಂಪು ಹರಳುಗಳನ್ನ ಸಹ ಆಮದು ಮಾಡ್ಕೊಳ್ತಾ ಇದ್ವಿ ಅಂತ ನೋಡ್ತೀವಿ. ಓಕೆನಾ, ಹಾಗೇನೆ ಪೋರ್ಚುಗೀಸ್ ಮತ್ತು ಅರಬ್ಬರು ಸಹ
ಈ ಒಂದು ನಮ್ಮ ಮತ್ತು ಅಂದ್ರೆ ಈ ಒಂದು ಬಹಮನಿ ಸುಲ್ತಾನರು ಮತ್ತು ಇತರ ವಿದೇಶಗಳೊಡನೆ ಒಂದು ವ್ಯಾಪಾರದ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾ ಇದ್ರು ವ್ಯಾಪಾರದ ಮಧ್ಯವರ್ತಿಗಳಾಗಿ ಪೋರ್ಚುಗೀಸ್ ಮತ್ತು ಅರಬ್ಬರಲ್ಲಿ ಕೆಲಸವನ್ನ ಮಾಡ್ತಾ ಇದ್ದದ್ದನ್ನ ನಾವು ಗಮನಿಸಬಹುದಾಗಿತ್ತು ಅಂತ ನೋಡ್ತೀವಿ ಓಕೆನಾ ಹಾಗೇನೇ ಈ ಒಂದು ವಿದೇಶಿ ವ್ಯಾಪಾರದ ಪ್ರಮುಖ ಬಂದರುಗಳಾಗಿ ಮಂಗಳೂರು ಹೊನ್ನಾವರ ಭಟ್ಕಳ ಕಾರವಾರ ಪ್ರಮುಖವಾದಂತಹ ವಿದೇಶಿ ರಫ್ತುಗಳನ್ನು ಮಾಡುವಂತಹ ಒಂದು ಏನು ಬಂದರು ಪ್ರದೇಶಗಳು ಆಗಿತ್ತು ಈ ಒಂದು ಮಂಗಳೂರು ಹೊನ್ನಾವರ ಭಟ್ಕಳಗಳ ಮತ್ತು ಕಾರವಾರಗಳ ಮೂಲಕ ಬಿಳಿ ಅಕ್ಕಿಯನ್ನು ವಿದೇಶಗಳಿಗೆ ಕಳಿಸ್ಕೊಡ್ತಾ ಇದ್ದರು ಮತ್ತೆ ನಮ್ಮ ಕರ್ನಾಟಕದ ಅಥವಾ ಬಹುವನಿ ಸುಲ್ತಾನರ ಕಾಲಘಟ್ಟದ ಪ್ರಮುಖ ಕರ್ನಾಟಕದ ಪ್ರಸಿದ್ಧವಾದ ಒಂದು ವ್ಯಾಪಾರ ವಹಿವಾಟಿನ ಕೇಂದ್ರ ಅಂತ ಅಂಕೋಲಾ ಇಲ್ಲಿ ಪ್ರಖ್ಯಾತವಾಗಿತ್ತು ಪ್ರಸಿದ್ಧವಾಗಿತ್ತು ಅಂತ ನಾವು ನೋಡ್ತೀವಿ ಓಕೆನಾ ಹಾಗೇನೇ ಈ ಒಂದು ಬಹುವನಿ ಸುಲ್ತಾನರ ಕಾಲದಲ್ಲಿ ದಾಬೋರ್ ಚೌಡ್ ಗೋವಾ ಕಾರವಾರ ರಾಜಪುರ ಭಟ್ಕಳ ಹೊನ್ನಾವರ ಬೆಂಗಳೂರು ಸೂರತ್ ಬರ್ಗಾ ಕ್ಯಾಂಪೆಗಳು ಈ ಒಂದು ಪಶ್ಚಿಮ ಕರಾವಳಿಯಲ್ಲಿ ವಿದೇಶಿ ವ್ಯಾಪಾರಕ್ಕೆ ಹೆಸರಾದಂತಹ ಬಂದರುಗಳು ಆಗಿದ್ವು ಅಂತ ನೋಡ್ತೀವಿ ಪಶ್ಚಿಮ ಕರಾವಳಿಯ ವ್ಯಾಪಾರಕ್ಕೆ ಇಲ್ಲಿ ಅದರಲ್ಲೂ ವಿದೇಶಿ ವ್ಯಾಪಾರದ ಬಂದರುಗಳಾಗಿದ್ವು ಅಂತ ನೋಡ್ತೀವಿ ಹಾಗೆ ವಿಜಯನಗರ ಕಾಲದ ವ್ಯಾಪಾರಿ ಸಂಪರ್ಕಗಳು ಸಹ ಇಲ್ಲೂ ಸಹ ಯಥಾಸ್ಥಿತಿಯಲ್ಲಿ ಮುಂದುವರಿಯೋದನ್ನ ನಾವು ನೋಡ್ತೀವಿ ಮತ್ತೆ ಮೊಘಲ್ ರಾಯಭಾರಿಯಾದಂತಹ ಅಸಾದ್ ಬೇಗ್ ಅನ್ನೋರು ಈ ಒಂದು ಬಿಜಾಪುರದ ಒಂದು ಆದಿಲ್ ಶಾಹಿ ಸಂಸ್ಥಾನಕ್ಕೆ ಭೇಟಿ ನೀಡಿದಾಗ ಅವರು ಕಂಡು ಕೇಳಿದಂತಹ ಅಥವಾ ಅವರ ಅನುಭವದ ಮಾತುಗಳನ್ನು ಈ ರೀತಿ ಏನೋ ಹೇಳಿಕೆಯಾಗಿ ನೀಡಿದ್ದಾರೆ ಏನಪ್ಪ ಅಂದರೆ ಬಿಜಾಪುರ ಪೇಟೆ ಸುಮಾರು 30 ಗಜ ಅಗಲ 8 ಮೈಲಿ ಉದ್ದವಾಗಿದೆ ಬಿಜಾಪುರ ಪೇಟೆ 30 ಗಜ ಅಗಲ ಮತ್ತು 8 ಮೈಲಿ ಉದ್ದವಾಗಿದೆ ಈ ಪೇಟೆಗಳಲ್ಲಿ ರತ್ನಾಭರಣ ಬಟ್ಟೆ ಶಸ್ತ್ರಾಸ್ತ್ರ ಮದ್ಯ ಮಾರಾಟ ಜನಭರಿತವಾದಂತಹ ಅಂಗಡಿಗಳಿದ್ದವು ಮತ್ತೆ ಇಲ್ಲಿ ನಾವು ನೋಡುವಂತಹ ಒಂದು ಇದೆ ಅಂದ್ರೆ ಇಲ್ಲಿ ನಾ ಪೇಟೆಗಳಲ್ಲಿ ಬೇರೆ ಪಟ್ಟಣಗಳಲ್ಲಿ ಸಿಗದೇ ಇರುವಂತಹ ಅಪರೂಪದ ವಸ್ತುಗಳು ಸಹ ಸಿಗ್ತಾ ಇದ್ವು ಓಕೆನಾ ಬೇರೆ ನಗರಗಳಲ್ಲಿ ಸಿಗದೇ ಇರುವಂತಹ ಅಪರೂಪದ ವಸ್ತುಗಳು ಸಹ ಈ ಒಂದು ಬಿಜಾಪುರದಲ್ಲಿ ಸಿಗ್ತಾ ಇದ್ವು ಅನ್ನೋ ಅಭಿಪ್ರಾಯವನ್ನ ಪಟ್ಟಿದ್ದಾರೆ ಈ ಒಂದು ಮೊಘಲ್ ರಾಯಭಾರಿಯಾದಂತಹ ಅಸಾದ್ ಬೇಗ್ ಅಂತ ನೋಡ್ತೀವಿ ಹಾಗೆ ಸುಮಾರು 5 ಲಕ್ಷ ಜನಸಂಖ್ಯೆ ಉಳ್ಳಂತಹ ಬಿಜಾಪುರ ದಕ್ಷಿಣ ಭಾರತದ ಅತಿ ದೊಡ್ಡದಾದಂತಹ ವ್ಯಾಪಾರಿ ಕೇಂದ್ರವಾಗಿತ್ತು ಅಂತಲೂ ತಮ್ಮ ಅಭಿಪ್ರಾಯವನ್ನ ಇಲ್ಲಿ ಹೇಳಿರೋದನ್ನ ನಾವು ನೋಡ್ತೀವಿ ಓಕೆನಾ ಹೀಗೆ ಬಿಜಾಪುರದಲ್ಲಿ ಅಥವಾ ಬಿಜಾಪುರದ ಆದಿಲ್ ಶಾಹಿಗಳಲ್ಲಿ ಈ ಒಂದು ಕೈಗಾರಿಕಾ ಉತ್ಪನ್ನಗಳ ಜೊತೆಗೆ ಇತರೆ ತೆರಿಗೆಗಳನ್ನು ಸಹ ಇಲ್ಲಿ ವಿಧಿಸ್ತಾ ಇದ್ರು ಅದು ಸಹ ಆದಾಯದ ಮೂಲಗಳಾಗಿದ್ವು ಅಂತ ನೋಡ್ತೀವಿ ಅದೆಂತಹ ತೆರಿಗೆಗಳು ಅಂತ ನೋಡೋದೆ ಆದ್ರೆ ನೋಡಿ ಮನೆಗಳ ಮೇಲೆ ತೆರಿಗೆಯನ್ನ ವಿಧಿಸ್ತಾ ಇದ್ರು ಮತ್ತೆ ವೃತ್ತಿ ತೆರಿಗೆಗಳನ್ನ ಇಲ್ಲಿ ವಸೂಲಿ ಮಾಡ್ತಾ ಇದ್ರು ತಂಕ ಸಾಲೆ ತೆರಿಗೆಗಳನ್ನ ವಸೂಲಿ ಮಾಡ್ತಾ ಇದ್ರು ಮತ್ತೆ ಪೇಟೆ ಸುಂಕಗಳನ್ನ ಪಡಿತಾ ಇದ್ರು ಸಂತೆಗಳಲ್ಲಿ ಸುಂಕಗಳನ್ನ ಪಡಿತಾ ಇದ್ರು ಮತ್ತೆ ಹೇಳಕ್ಕಿ ಜೇನು ತೇಗ ಬೀಟೆ ಶ್ರೀಗಂಧ ಹುಲಿ ಮತ್ತು ಜಿಂಕೆ ಪ್ರಾಣಿಗಳ ಒಂದು ಚರ್ಮದ ಮೇಲೆ ಅಂದ್ರೆ ಇಂತಹ ಅರಣ್ಯ ಉತ್ಪನ್ನಗಳ ಮೇಲೆನೂ ಸಹ ತೆರಿಗೆಯನ್ನ ವಿಧಿಸ್ತಾ ಇದ್ರು ಅನ್ನೋದು ತಿಳಿದು ಬರುತ್ತೆ ಇದು ಸಹ ಏನು ಸಾಮ್ರಾಜ್ಯಕ್ಕೆ ಆದಾಯದ ಮೂಲಮಾನವಾಗಿತ್ತು ಅಂತ ನೋಡ್ಬೋದು ಮನೆ ತೆರಿಗೆ ವೃತ್ತಿ ತೆರಿಗೆ ಟಂಕ ಸಾಲ ತೆರಿಗೆ ಪೇಟೆ ಸುಂಕಗಳು ಸಂತೆ ಸುಂಕಗಳು ಮತ್ತೆ ಹೇಲಕ್ಕಿ ಜೇನು ತೇಗ ಬೀಟೆ ಶ್ರೀಗಂಧ ಓಕೆನಾ ಇವುಗಳ ಜೊತೆಗೆ ಹುಲಿ ಮತ್ತು ಜಿಂಕೆ ಪ್ರಾಣಿಗಳ ಚರ್ಮ ಮೊದಲಾದ ಅರಣ್ಯದ ಉತ್ಪನ್ನಗಳ ಮೇಲೆನೂ ಸಹ ತೆರಿಗೆಯನ್ನ ವಸೂಲಿ ಮಾಡ್ತಾ ಇದ್ದದನ್ನ ಗಮನಿಸಬಹುದಾಗಿದೆ ಅಂತ ನೋಡ್ತೀವಿ ಓಕೆನಾ ಹಾಗೆಯೇ ಚಿನ್ನ ಬೆಳ್ಳಿ ಮತ್ತು ಆಭರಣಗಳ ಆಮದು ವಸ್ತುಗಳ ಮೇಲೆನೂ ಸಹ ಚಿನ್ನ ಬೆಳ್ಳಿ ಮತ್ತು ಮತ್ತಿತರ ಆಭರಣಗಳ ಆಮದು ವಸ್ತುಗಳ ಮೇಲೆನೂ ಸಹ ತೆರಿಗೆಯನ್ನ ವಿಧಿಸಲಾಗಿತ್ತು ಮತ್ತೆ ಮಾರಾಟ ತೆರಿಗೆ ಸಹ ಇತ್ತು ಮಾರಾಟ ತೆರಿಗೆನೂ ಇತ್ತು ಅದರ ಜೊತೆಗೆ ಈ ಒಂದು ಬೊಕ್ಕಸಕ್ಕೆ ಮತ್ತೊಂದು ಪ್ರಮುಖ ಆದಾಯದ ಮೂಲ ಅಂದ್ರೆ ಯುದ್ಧ ಕಾಲದಲ್ಲಿ ಯುದ್ಧಗಳ ಸಂದರ್ಭದಲ್ಲಿ ಲೂಟಿ ಮಾಡಿ ತಂದಂತಹ ಸಂಪತ್ತನ್ನು ಮತ್ತೆ ದಂಡವಾಗಿ ವಸೂಲಿ ಮಾಡಿದಂತಹ ಒಂದು ದಂಡ ಶುಲ್ಕವನ್ನು ಮತ್ತೆ ಸಾಮಂತರು ನೀಡುವಂತಹ ಕಪ್ಪ ಕಾಣಿಕೆಗಳನ್ನು ಹಾಗೆ ಜಹಂಗೀರುದಾರರ ತೆರಿಗೆಗಳನ್ನು ಸಹ ಏನೋ ಈ ಒಂದು ಆದಾಯದ ಮೂಲವಾಗಿ ನಾವು ಪಡಿತಾ ಇದ್ರು ಈ ಒಂದು ಬಿಜಾಪುರ ಮತ್ತು ಆದಿಲ್ ಶಾಹಿಗಳು ಅಂತ ನೋಡ್ತೀವಿ ಓಕೆನಾ ಹಾಗಾಗಿ ಈ ಎಲ್ಲವನ್ನ ನಾವು ನೋಡಿದಾಗ ಈ ಎಲ್ಲ ಅಂಶಗಳು ಇವರ ರಾಜ್ಯದ ವಿಶೇಷವಾದಂತಹ ವರಮಾನದ ಒಂದು ಏನು ಮೂಲಮಾನಗಳು ಆಗಿದ್ವು ಅಂತ ಹೇಳ್ಬೋದು ಓಕೆನಾ ಇದಿಷ್ಟು ಈ ಒಂದು ಇದರ ಜೊತೆಗೆ ಅಂದ್ರೆ ಇಲ್ಲಿ ನೋಡಿ ಈ ಒಂದು ಬಹುಮನಿ
ನೋಡಿದಾಗ ಬಹಮನಿ ಸುಲ್ತಾನರು ಮತ್ತು ಬಿಜಾಪುರದ ಆದಿಲ್ ಶಾಹಿ ಸುಲ್ತಾನರ ಕಾಲದಲ್ಲಿ ಈ ಗುಲ್ಬರ್ಗಾ ಬಿಜಾಪುರ ಬೀದರ್ ಗೋಲ್ಕಂಡ ರಾಯಚೂರು ನಗರಗಳಲ್ಲಿ ಈ ಅಥವಾ ಈ ನಗರಗಳು ಗುಲ್ಬರ್ಗಾ ಬಿಜಾಪುರ ಬೀದರ್ ಗೋಲ್ಕಂಡ ರಾಯಚೂರು ನಗರಗಳು ವ್ಯಾಪಾರ ಮತ್ತು ವಾಣಿಜ್ಯ ನಗರಗಳಾಗಿ ಬೆಳೆದಿದ್ವು ವ್ಯಾಪಾರ ಮತ್ತು ವಾಣಿಜ್ಯದ ಕೇಂದ್ರ ಬಿಂದುಗಳಾಗಿದ್ವು ಅಂತ ಹೇಳಬಹುದು ಮತ್ತೆ ಆಮದು ಮತ್ತು ರಫ್ತು ತೆರಿಗೆಗಳು ಸೇರಿದಂತೆ ಈ ಒಂದು ಕೃಷಿ ಮತ್ತೆ ಭೂಕಂದಾಯ ಕೈಗಾರಿಕಾ ತೆರಿಗೆಗಳು ಓಕೆನಾ ಮತ್ತೆ ಆಮದು ಮತ್ತು ರಫ್ತು ತೆರಿಗೆಗಳು ಅದರ ಜೊತೆಗೆ ಇತರೆ ತೆರಿಗೆಗಳನ್ನು ಆದಾಯದ ಮೂಲಗಳಾಗಿ ಪಡೆಕೊಂಡಿತ್ತು ಹಾಗಾಗಿದೆ ಸುಮಾರು ವರ್ಷಗಳ ಕಾಲ ವಿಜಯನಗರದ ಜೊತೆಗೆ ತನ್ನ ನೇರ ಸೆಣಸಾಟಕ್ಕೆ ಬಿಳೋದಕ್ಕೆ ಮೂಲ ಕಾರಣವಾಯಿತು ಇಷ್ಟೊಂದು ಆದಾಯದ ಮೂಲಗಳು ಇಲ್ಲ ಅಂದಿದ್ರೆ ಆ ರೀತಿ ತಮ್ಮ ಒಂದು ವೈರತ್ವವನ್ನು ಮುಂದುವರಿಸೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ವೇನೋ ಅಂತಲೇ ಹೇಳ್ಬೋದು ಅಂತೂ ಇಂತೂ ಈ ಎಲ್ಲ ಅಂಶಗಳು ಏನು ಬಹಮನಿ ಮತ್ತು ಬಿಜಾಪುರ ಆದಿಲ್ ಶಾಹಿಗಳ ಪ್ರಮುಖ ಆದಾಯದ ಮೂಲಗಳು ಆಗಿದ್ವು ಅಂತ ನೋಡಿದ್ವಿ ಓಕೆನಾ ಇದಕ್ಕೆ ಸಂಬಂಧಿಸಿದಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋದೇ ಆದರೆ ಈ ಪುಸ್ತಕಗಳನ್ನು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ ಅಂತ ಹೇಳ್ತಾ ಈ ತರಗತಿಯನ್ನು ಅಂತ್ಯಗೊಳಿಸೋಣ ಥ್ಯಾಂಕ್ ಯು ವೆರಿ ಮಚ್ ಓಕೆ